ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಯೇ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ ದಲಿತರ ಮನದಲ್ಲಿ ಮಗದ ಸಿಹಿಗೆ ನಿನಯದ ಮನದಲ್ಲಿ ನೀ ನೆಲೆಸಿರುವೆ ದಲಿತರ ಮನದಲ್ಲಿ ಮಗದ ಸಿಹಿಗೆ ನಿನಯದ ಮನದಲ್ಲಿ ನೀ ನೆಲೆಸಿರುವೆ ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ ದಲಿತರ ಮನದಲ್ಲಿ ಮಗದ ಸಿಹಿಗೆ ನಿನಯದ ಮನದಲ್ಲಿ ನೀ ನೆಲೆಸಿರುವೆ ದಲಿತರ ಮನದಲ್ಲಿ ಮಗದ ಸಿಹಿಗೆ ನಿನಯದ ಮನದಲ್ಲಿ ನೀ ನೆಲೆಸಿರುವೆ ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಅಮ್ಮ ತಾಯಿ ದುರ್ಗಾ ಮಾತೆ ಈ ಧರೆಯಲ್ಲಿ ಜನಿಸಿದ ನರಮಾನವರಿಗೇನಾದರೂ ವಿಷ ಜಂತು ಕಚ್ಚಿದ ಕೂಡಲೇ ನಿನ್ನ ಸನ್ನಿಧಾನಕ್ಕೆ ಬಂದು ಭಕ್ತಿಯಿಂದ ಬೇಡಿಕೊಂಡ್ರೆ ಸಾಕು ಅವರ ದೇಹದಲ್ಲಿದ್ದ ವಿಷವನ್ನೆಲ್ಲ ಮಾಯ ಮಾಡಿ ಮತ್ತೆ ಅವರಿಗೆ ಪುನರ್ಜನ್ಮವನ್ನು ಕೊಡುವ ಮಹಾತಾಯಿಯಮ್ಮ ನೀನು ಅಮ್ಮ ಈ ಗ್ರಾಮದಲ್ಲಿರುವ ಶ್ರೀಮಂತನಾಗಿರುವ ಆ ನರನಾಗರ ಅಟ್ಟಹಾಸ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಬಡವರ ಮೇಲೆ ದಬ್ಬಾಳಿಕೆ ಹೆಚ್ಚಾಗ್ತಾ ಇದೆ ತಾಯಿ ಅಂತ ಸೊಕ್ಕಿನ ಶ್ರೀಮಂತರ ದರ್ಪಕ್ಕೆ ತಕ್ಕ ಉತ್ತಮ ತೀರ್ಪನ್ನ ಕೊಟ್ಟು ಆ ನರಕದಿಂದ ನಮ್ಮನ್ನ ದೂರ ಮಾಡುತ್ತಾಯಿ ಅಮ್ಮ ನಿನ್ನಲ್ಲಿ ನಾನು ಸೆರೆಗೊಟ್ಟಿ ಬೇಡಿಕೊಳ್ಳುವೆ ಅಮ್ಮ ಸೆರೆಗೊಟ್ಟಿ ಬೇಡಿಕೊಳ್ಳುವೆ ಹೇಮ ಹೇಮ ಇನ್ನು ಪೂಜೆ ಮುಗಿದಿಲ್ಲವೇ? ಮುಗಿದು ಬನ್ನಿ ಸ್ವಾಮಿ. ಹಾ ಹೇಮ, ಇಂದು ಸೋಮವಾರ ನಮ್ಮ ಜೋಡಿ ಎತ್ತುಗಳಾದ ರಾಮ ಮತ್ತು ಲಕ್ಷ್ಮಣಗಳಿಗೆ ಹಾಗೆ ಪೂಜೆ ಮಾಡಿಬಿಡು. ಆಯ್ತು ಮೈ ಸ್ವಾಮಿ. ತೊಳೆದುಕೊಂಡು ಬಂದಿದ್ದೇನೆ.
ತೀರಿಸಲು ನಾನ ಓ ಬಾರೋ ಬಾರೋ ಬಸವಣ್ಣ ಸೋಮವಾರ ನಿನ್ನ ಪೂಜೆಯನ್ನ ನಿನ್ನ ಋಣಯನ್ನ ತೀರಿಸಲು ನಾನ ರೈತನ ಬಾಳಿಗೆ ನೀ ಆಸರನ್ನ ಬಿಸಿಲು ಮಳೆಯಳದ ದುಡಿದೋ ಬಸವಣ್ಣ ರೈತನ ಬಾಳಿಗೆ ನೀ ಆಸರನ್ನ ಬಿಸಿಲು ಮಳೆಯಳದೆ ದುಡಿದೋ ಬಸವಣ್ಣ ನೀವು ಬ್ಯಾಸರ ನಿನಗಿಲ್ಲವನ್ನ ನಿನ್ನಿಂದ ಭೂಮಿದು ಬದಲಾಯಿತು ಬಸವಣ್ಣ ಶ್ರಾವಣದ ಕಡಿವಾರದಿಂದೋ ಬಸವಣ್ಣ ಹೇಮ, ಎತ್ತುಗಳನ್ನು ಹೊರಗೆ ಕಟ್ಟಿ ಅವುಗಳಿಗೆ ಮೇವು ಹಾಕಿ ಬರುತ್ತೇನೆ. ಆಯ್ತು ಸ್ವಾಮಿ. ಅಮ್ಮ, ತಾಯಿ ದುರ್ಗಾಮಾತೆ, ನಮ್ಮ ಬಾಳಿಗೆನೇ ಆಧಾರ ಸ್ತಂಭವಾಗಿರುವ ಈ ರಾಮ ಲಕ್ಷ್ಮಣ ಎಂಬ ಜೋಡೆತ್ತುಗಳನ್ನು ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆ ತಾಯಿ, ನಿನ್ನಲ್ಲೇ ಕೂಡಿದೆ.